ಸರದಾರ ಬಂದಾನೋಳ ನಾಡಿನ ವೀರ ಸ್ವಾಮಿಗ ಹಳ್ಳಿಯ ಸರದಾರ ಬಂದಾನೋಳ ವೀರ ವೀರ ಪ್ರೀತಿಯಿಂದ ಬಂದರೆ ಪ್ರೇಮ ರಾಜ, ಕರುಣೆಯಿಂದ ಬಂದರೆ ಕಾಮರಾಜ, ದ್ವೇಷದಿಂದ ಎದುರಾಗಿ ಬಂದವರ ಪಾಲಿಗೆ ಯಮರಾಜ. ನನ್ನೆದೆಯಲ್ಲಿ ರೋಷದ ದಾವಾಗ್ನಿ ಕೊತ ಕೊತನೆ ಕುದಿಯುತ್ತಿದೆ, ದೇಶದ ದಾವಾಗ್ನಿ. ನನ್ನೆದುರಲ್ಲಿ ಶೌರ್ಯದಿಂದ ಮೆರೆಯುತ್ತಿರುವ ವಿರೋಧಿ ರಾಜಕಾರಣಿಗಳ ಪಾಲಿಗೆ ಕೆರೆಯತ್ತಿದ ನಾಗನಾಗೆ ಸರ್ವ ನಾಶ ಮಾಡಿ ಬಡವರ ಬೋಳಂಗಳದಲ್ಲಿ ಈಜಾಡುವ ಭಯೋತ್ಪಾದಕ ನಾನು. ಈ ಭಾಗದ ಕನ್ವರ್ ಲಾಲ್ ಬೋಲೋ. ಕಾಡುಗಳಲ್ಲಿ ಅವಿತಿದ್ದ ಹುಲಿರಾಯನನ್ನು ನೋಡಿ ಸಣ್ಣ ಪುಟ್ಟ ಪ್ರಾಣಿಗಳೆಲ್ಲ ಕಕ್ಕ ಬೆಕ್ಕಿ ಆದಂತೆ ಈ ಕನ್ವರ್ ಲಾಲನ್ನು ಎದುರು ಹಾಕಿಕೊಂಡವರ ಬಾಳು ಕಕ್ಕ ಬೆಕ್ಕಿ ಆಗಲೇಬೇಕು. ಲೇ ಸವಿತಾ, ಬಡವನ ಮಗಳಾದರೂ ಅದೆಷ್ಟು ಬೇಗಮಾನ. ಅಂದು ಊರಲ್ಲಿ ನಾನೊಬ್ಬನೇ ಅತ್ಯಾಚಾರಕ್ಕೆ ಕೈ ಹಾಕಿದನ್ನು ಕಂಡು ಈ ಸಾವಿರಾರು ಜನರೆದುರು ಸಾಕ್ಷಿ ಹೇಳಿ ನನ್ನನ್ನೇ ಅವಮಾನಗೊಳಿಸಿದೆಯಲ್ಲ. ಆ ಸೇಡಿನ ಪ್ರತಿಕಾರ ತೀರಿಸಿಕೊಳ್ಳಬೇಕಾದರೆ ಎಂದು ತುಂಬಿ ನಿಂತಿರುವ ನಿನ್ನ ಸೌಂದರ್ಯದ ಸುಖ ಸವಿದಾಗಲೇ ಈ ಕನ್ವರ್ ಲಾಲನ ಆತ್ಮಕ್ಕೆ ಶಾಂತಿ. ಅಲ್ಲಿಯವರೆಗೂ ಎಲ್ಲಿಯೂ ನೆಲೆ ನಿಲ್ಲಲಾರೆ. ಅಂದಾಗಲೇ ತಿಳಿಯುವುದು ಈ ಊರ ಜನರಿಗೆ ನನ್ನ ಕಲೆ. ಓಹೋ, ವೈದ್ಯ ಹೇಳಿದ್ದು ಹಾಲ್ವನ್ನ, ರೋಗಿ ಬಯಸಿದ್ದು ಹಾಲ್ವನ್ನ. ನಾ ಕಣ್ಣಿಟ್ಟ ಚಂದ್ರಮಣಿ ಇತ್ತ ಕಡೆನೆ ಬರ್ತಾ ಇದ್ದಾಳಲ್ಲ, ಬರಲಿ ಬರಲಿ. ಆ ಚಂದ್ರನಿಗೇನು ಗೊತ್ತು ನೀನು ಚಂದ್ರ ಚಕೋರಿ ಎಂದು, ಆ ಸೂರ್ಯನಿಗೇನು ಗೊತ್ತು ನೀನು ನೈದಿಲೆ ಎಂದು, ಆ ವರ್ಣನಿಗೇನು ಗೊತ್ತು ನೀನು ನಾಟ್ಯ ಮಾಡುವ ನವಿಲು ಎಂದು. ಲೇ ಸವಿತಾ, ನಿನಗೇನು ಗೊತ್ತು ನಾನು ನಿನಗಾಗಿ ಕೊಂಚು ಹೋಗಿ ಕಾದು ಕುಳಿತಿರುವ ಘಟ ಸರ್ಪ ಎಂದು. ನೋಡಿ, ಅಲ್ಲಿ ಒಂದು ಬೆನ್ನಟ್ಟಿದೆ, ನನ್ನನ್ನು ಕಾಪಾಡಿ. ಏ ಪೋರಿ, ನಿನ್ನಂತ ಮೋಹನಂಗಿಯನ್ನು ಮೋಸ ಮಾಡಿ ಮೋಸ ನೋಡುವ ಮನಮೋಹಕ ಈ ಕನ್ವರ್ ಲಾಲ್
ಕಪ್ಪೆಗಾಗಿ ಘಟ ಸರ್ಪ ಬಂತು ಹಾಕಿ ಬಾಯಿ ತೊಳೆದು ಕುಳಿತಿರುವಾಗ ಆ ಕಪ್ಪೆ ಅದರಡಿಯಲ್ಲಿ ಬಂದು ಸಹಾಯ ಕೇಳಿದಂತಾಯ್ತಲ್ಲ ಪೋರಿ, ನನ್ನ ಸಹಾಯ ಕೇಳುತ್ತಿರೋದು. ಇದೇನು ತಾವು ಮಾತಾಡ್ತಿರೋದು? ಹಾವು ಕಪ್ಪೆ ಅಂತ ಏನೇನೋ ಮಾತಾಡ್ತಿದ್ರಲ್ಲ ಕನ್ವರ್ ಸರ್. ನೈ ಕನ್ವರ್ ಕನ್ವರ್ ಲಾಲ್ ಬೋಲೋ. ಏ ಪೋರಿ, ಸಾಧ್ವಿ ಎಂದು ಸೋಗು ಹಾಕಿ ಸಾವಿತ್ರಿ ರೂಪ ಧಾರಣ ಮಾಡಿ ಇಂಥ ಕಾಡರಣ್ಯದಲ್ಲಿ ನನ್ನನ್ನು ಕಾಪಾಡಿ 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 ಎನ್ನುವ ನಿನ್ನಂತ ಹೆಣ್ಣುಗಳು ನಾನೆಷ್ಟು ನೋಡಿಲ್ಲ ಬೋರಿ. ಏ ಕನ್ವರ್, ಏನೇನೋ ಮಾತಾಡಬೇಡ. ಹೆಣ್ಣಂದ್ರೆ ಅಷ್ಟೊಂದು ಕೇವಲವಾಗಿ ಮಾತಾಡಬೇಡ. ಹೆಣ್ಣಿನಿಂದಲೇ ಈ ಪ್ರಪಂಚ ನಡೆದಿದೆ ಎಂಬುದನ್ನು ಮರೆಯಬೇಡ ನೀನು. ಅದು ನಿನ್ನಂತ ಅವ್ಯಕ್ಕೆ ಏನು ಗೊತ್ತಾಗಬೇಕು? ಏ ಸೊಕ್ಕಿನ ಹೆಣ್ಣೆ, ಏನು ಹೇಳಿದೆ ನೀನು? ನಿನ್ನಂತ ಹೆಣ್ಣಿನಿಂದಲೇ ಈ ಜಗತ್ತು ನಿಂತಿದೆಯಾ? ಇಟ್ ಈಸ್ ಇಂಪಾಸಿಬಲ್. ನಿನ್ನಂತ ನೀತಿಗೆಟ್ಟ ಹೆಣ್ಣಿನಿಂದಲೇ ಈ ಜಗತ್ತು ತೀಂತೇರ ಅಟ್ರಬಾರಾಗಿರೋದು. ಇಡಿಯಟ್. ಯಾಕೆ ಯಾಕೆ ಈ ರೋಷ? ನಿನ್ನಂತ ಕಾಮಿನರು ದಿನಕ್ಕೆ 10 ಪುರುಷರೊಂದಿಗೆ ಹಾಯ್ ಹಲವೆಂದು ಚಲ್ಲಾಗಿ ಮಾತಾಡಿ ಅವರ ಜೋಬು ಕತ್ತರಿಸುವ ಚಂಚಲ ವನತೆ ರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. MTV ಫ್ಯಾಷನ್ ಟಿವಿ ನೋಡಿ ಸೋಟುದ್ದ ಡ್ರೆಸ್ ತೊಟ್ಟು ಬಡ ಹುಡುಗರ ಬಾಳಿನಲ್ಲಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಬಂಡ ರಂಡೆ ರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಏಕೆ ಪ್ಯಾರ್ ಕುಚ್ ಹೋತಾ ಎಂದು ಮಾಜಿ ಬ್ರೇಕರ್ನೊಂದಿಗೆ ಮೋಜು ಮಾಡಿ ಮತ್ತಾರೊಂದಿಗೆ ತಾಳಿ ಕಟ್ಟಿಸಿಕೊಂಡು 3 ತಿಂಗಳಲ್ಲಿ ಗರ್ಭವತಿ ಆಗುವ ಸಾಧ್ವಿ ಶಿರೋಮಣಿಗಳಷ್ಟಿಲ್ಲ ಈ ಮಹಾತ್ಮ ನೆಲೆಸಿದ ನಾಡಿನಲ್ಲಿ. ಅಷ್ಟೇ ಏಕೆ ಯಾವುದೋ ಬಡ ಹುಡುಗನನ್ನು ಪ್ರೀತಿ ಮಾಡಿ ಮುಂದೆ ಅವನಿಗೆ ಸರ್ಕಾರಿ ನೌಕರಿ ದೊರೆಯದೆಂದು ತಿಳಿದಾಗ ಅಪ್ಪ ತೋರಿಸಿದ ಶ್ರೀಮಂತ ಹುಡುಗನ ಕೈಯಿಂದ ತಾಳಿ ಕಟ್ಟಿಸಿಕೊಳ್ಳುವ ತಾರಾಮಣಿಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಏಕೆ ತವರ ಮನೆಯಲ್ಲಿ ಮಿಂಡತನ ಮಾಡಿ ಮಿಂಡ ಕೊಟ್ಟಿರುವ ಹಣದಿಂದ ಆಭರಣ ಮಾಡಿಸಿಕೊಂಡು ಗಂಡನ ಮನೆಗೆ ಬಂದು ಮಾವನ ಕೈಯಿಂದ ಹಾಲು ತರಿಸಿ ಅತ್ತೆ ಕೈಯಿಂದ ಸಕ್ಕರೆ ಬೆರೆಸಿ ಗಂಡನ ಕೈಯಲ್ಲಿ ಗ್ಲಾಸ್ ಕೊಟ್ಟು ಕೊಡುವ ಸೋಳೆರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಸ್ಟಾಪ್ ಇಟ್ ರಾಸ್ಕಲ್. ಬಾಯಿ ಬಂದಾಗೆ ಮಾತಾಡ್ಬೇಡು. ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ, ನಿನ್ನ ಹರಿಕತೆ ಕೇಳುವುದಕ್ಕಲ್ಲ. ನೋಡು, ನೀನು ಹೆಣ್ಣಿನ ಬಗ್ಗೆ ಇಷ್ಟೊಂದು ನೀಚತನದಿಂದ ಮಾತಾಡ್ತಿದೀಯಲ್ಲ, ನೀನೇನು ಸಾಚ ಅಂತ ತಿಳ್ಕೊಂಡಿದೇನು? ನಿನ್ನ ಬಗ್ಗೆ ನಾನು ಒಂದು 4 ಶಬ್ದ ಹೇಳ್ತೀನಿ, ಕೇಳ್ಕೊ. ಕಂಡ ಹುಡುಗಿಯರನ್ನು ನಿನ್ನ ಬೈಕ್ ಮೇಲೆ ಕೂಡಿಸಿ ಕಂಡಲ್ಲಿ ಸುತ್ತಾಡಿ ಆಮೇಲೆ ಯಾರಾದರೂ ಯಾಕೆ ಇವಳು ಯಾರು ಅಂತ ಯಾರಾದರೂ ಕೇಳಿದರೆ ಅವ್ರ ಮುಂದೆ ಇವಳು ನನ್ನ ತಂಗಿ ಅಂತ ಹೇಳುವ ನೀಚರೆಷ್ಟಿದ್ದಾರೆ ಈ ಕಲಿಯುಗದಲ್ಲಿ. ಬಾಯಿ ಮುಚ್ಚೋ ನೀಚ. ಅಷ್ಟೇ ಅಲ್ಲ, ಕೈಯಲ್ಲಿ ಕಾಸಿಲ್ಲದೆ ಮೈಯಲ್ಲಿ ಮಾಸಿಲ್ಲದೆ ಕಂಡ ಕಾಲೇಜ್ಗೆ ಹೋಗಿ ಕಂಡ ಹೆಣ್ಣು ಮಕ್ಕಳನ್ನು ಚಿಡಾಸಿ ಮತ್ತೆ ಮರಳಿ ಸಾಯಂಕಾಲ ಮನೆಗೆ ಹೋಗಬೇಕಂದ್ರೆ ಕೈಯಲ್ಲಿ ಕಾಸಿರುವುದಿಲ್ಲ, ಹಾಗೂ ಪೆಟ್ರೋಲ್ಗೆ ದುಡ್ಡಿರುವುದಿಲ್ಲ. ಅಂತ ನೀಚರು ನೀವು. ನಿಮ್ಮಂತ ನೀಚರು ತುಂಬಿಕೊಂಡಿದ್ದಾರೆ ಈ ಕಲಿಯುಗದಲ್ಲಿ. ಅಷ್ಟೇ ಅಲ್ಲ, ಒಂದು ಬಡ ಹುಡುಗಿ ತಮ್ಮ ಮನೆ ತುಂಬ ಕಷ್ಟದಲ್ಲಿದೆ, ನಾನು ಹೇಗಾದರೂ ಮಾಡಿ ದುಡಿಬೇಕು ಅಂತ ಕಂಡಲ್ಲಿ ಕೆಲಸ ಮಾಡಿದ್ರೆ ಈಗಿನ ಕಾಲದ ಗಂಡಸರು ಸುಮ್ಮನೆ ಇರ್ತಾರೇನು? ಅವಳೊಬ್ಬ ಅಬಲೆ ಅಂತ ತಿಳ್ಕೊಂಡು ಅವಳ ಮೇಲೆ ಕಾಮದ ಕಣ್ಣು ಹಾಕ್ತಾರೆ. ಅಂತ ನೀಚರು ತುಂಬಿಕೊಂಡಿದ್ರಿ ಈ ಕಲಿ ಕಾಲದಲ್ಲಿ. ಅಷ್ಟೇ ಅಲ್ಲ, ಫ್ರೆಂಡ್ ಇದ್ದವನು ಮನೆ ಕರೀತಾನೆ, ತನ್ನ ಕೈಯಿಂದ ಮಕ್ಕಳ ಭಾಗ್ಯ ಹೆಣ್ಣಿಗೆ ಸಿಗದಿದ್ದಕ್ಕಾಗಿ ತನ್ನ ಫ್ರೆಂಡನ್ನು ಕಂಠ ಪೂರ್ತಿ ಕುಡಿಸಿ ಹೆಂಡತಿ ಜೊತೆಗೆ ಮಲಗಿಸಿ ತಂದೆ ಎಂಬ ಪಟ್ಟವನ್ನು ಕಟ್ಕೊಳ್ಳುವ ನಿಮ್ಮಂತ ನೀಚರು ಗಲ್ಲಿಯಲ್ಲಿ ತುಂಬಿಕೊಂಡಿದ್ದಾರೆ. ಇನ್ನು ಬೇಕಾ ಹೇಳ? ಏ ಸೊಕ್ಕಿನ ಹೆಣ್ಣೆ, ಉಚ್ಚರಿಸಿದರೆ ಮುಂದಿನ ನುಡಿ ಕತ್ತರಿಸಿ ಹಾಕುವೆ ನಿನ್ನ ನಾಲಿಗೆಯನ್ನು. ನೀನು ಇಷ್ಟೊತ್ತು ಹೇಳಿದೆಲ್ಲವೂ ನಿಜವೆಂದು ನಿನಗರಿವಾಗಬೇಕಾದರೆ ನಿನ್ನ ಹೊತ್ತಿನಲ್ಲಿ ಕೈ ಹಾಕಿ ಕಾಮ ಕೆರಳಿಸಲೇಬೇಕು.
ಶಬಾಷ್, ಮೆಚ್ಚಿದ ನಿನ್ನ ಶೂರತನಕ್ಕೆ. ಲೇ ಬಂಡ ಬಡ್ಡಿ ಮಗನೇ, ಒಂದು ಒಂಟಿ ಹಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ನಾಚಿಕಾಗಬೇಕು. ಕೈ ಬಿಡಲೇ ನನ್ನ. ಹುಚ್ಚು ನನ್ನ ಮಗನೇ, ನೀನು ಹೇಳಿದ ತಕ್ಷಣ ಕೈ ಬಿಡಲು ನಾನೇನು ರಾಮನಲ್ಲ, ರಾವಣ. ಏ ನಾನ್ಯಾರು ಗೊತ್ತೇ? ಅಕ್ಕರತೆಯಿಂದ ಕರೆಯುವ ಅಕ್ಕಂದಿರಿಗೆ ತಮ್ಮನ ತರಹ, ಅಣ್ಣ ಎಂದು ಕರೆಯುವ ತಂಗಿಯರಿಗೆ ಅಣ್ಣನ ತರಹ, ನಿನ್ನಂತ ಶಂಡರಿಗೆ ಲೇ ಮೆಂಡನ ತರಹ. ಮೆಂಡನ ತರಹ? ಹೇ! ನೀನು ಮೆಂಡನ ತರಹ ಆದರೆ ನಾನ್ಯಾರೆಂಬುದನ್ನು ಹೇಳುತ್ತೇನೆ ಕೇಳಲೇ ಮಗನೇ. ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬೋಧ ರಾವಣ, ಈ ಎಲ್ಲ ಬ್ರಹ್ಮಾಂಡವನ್ನೇ ತಂಡೋಪತಂಡವಾಗಿ ಚಂಡಾಡಬಲ್ಲ ದಂಡು ದಾಳಿಗಳ ಭೂಮಂಡಲದ ನಾಯಕರಾಗಿರುವ ಗಂಡನೇ ಗಂಡನ ಗಂಡು, ವಿಷ ತುಂಬಿದ ಘಟಸರ್ಪ ಮಗನೇ, ನಿನ್ನನ್ನು ಕಚ್ಚದೆ ಬಿಡಲಾರೆ. ವಿಷ ತುಂಬಿದ ಘಟ ಸರ್ಪ ನಾನ್ಯಾರು ಗೊತ್ತೇ? ಎದುರು ಬರುವ ಹಾವಿನ ಹಲ್ಲು ಮುರಿಯುವ ಹಾವಾಡಿಗ ನಾನು. ಸೊಮ್ಮನೆ ಹೋಗಲೇ ಹೋಗು. ಹೋಗುತ್ತೇನೆ ಮಗನೇ, ಹೋಗುತ್ತೇನೆ. ಇನ್ನು ಮೇಲೆ ನೋಡಿಕೋ ನಿನ್ನ ಗತಿಯನ್ನು. ಈ ನಾಟಕದ ಕೊನೆಯ ಅಧ್ಯಾಯ ಬರೋದ್ರೊಳಗಾಗಿ ನೀ ಊದುವ ಪುಂಗಿಯನ್ನೇ ಬಂದು ಮಾಡಿ ನಿಮ್ಮಿಬ್ಬರ ಅಧ್ಯಾಯವನ್ನೇ ಮುಗಿಸದಿದ್ದರೆ ನನ್ನ ಹೆಸರು ಕನ್ವರ್ ಲಾಲನೇ ಅಲ್ಲ ಮಗನೇ, ಬರುತ್ತೇನೆ. पचास किलोमीटर दूर पर जब बच्चा रोता है वहां माँ कहती है बेटा सो जा, नहीं तो कन्वर लाल आ जाएगा. ಮಗನೇ ಬರುತ್ತೇನೆ, ನೆನಪಿರಲಿ, ಮತ್ತೆ ಬರುತ್ತೇನೆ, ನಿಮ್ಮಿಬ್ಬರ ಹೆಣ ಎತ್ತುತ್ತೇನೆ. कुत्ते जा, तू स्कूल में पढ़ता है, तू ये स्कूल का हेडमास्टर मैं हूँ. कोई पत्थर से मत मारो इस दीवाने को, कोई पत्थर से मत मारो इस दीवाने को, ಬಾಂಬ್ का जमाना है, उड़ा दो इस कुत्ते को. ನೋಡಿ, ಸರಿಯಾದ ಸಮಯಕ್ಕೆ ಬಂದು ಒಂದು ಹೆಣ್ಣಿನ ಮಾನಪ್ರಾಣ ಕಾಪಾಡಿದ್ರಿ ನೀವು, ನಿಮಗೆ ಧನ್ಯವಾದಗಳು. ಸಾಕು ನಿಲ್ಲಿಸಿ ನಿಮ್ಮ ಮಾಮೂಲಿ ಸಿನಿಮಾ ಡೈಲಾಗ್ಗಳನ್ನು. ಅಲ್ಲ, ಇಂಥ ಕೆಟ್ಟ ಜಾಗದಲ್ಲಿ ಏಕೆ ಬರಬೇಕಾಗಿತ್ತು? ಇಂಥಲ್ಲೆಲ್ಲ ಕಾಮುಕರು ಸುಳಿದಾಡ್ತಿರೋದು ನಿಮಗೆ ಗೊತ್ತಿಲ್ಲವೇ? ಕ್ಷಮಿಸಿ ಸರ್, ದಿನಾಲು ಇದೇ ರಸ್ತೆಗೆ ಹೋಗ್ತೀನಿ ಬರ್ತೀನಲ್ಲ, ಅದಕ್ಕಾಗಿ ಬಂದೆ. ಈ ನಿಮ್ಮ ಋಣವನ್ನು ಅದೇಗೆ ನಾನು ತೀರಿಸಲಿ? ನೀವು ನಮಗೆ ಋಣಿಯಾಗಿರುವಷ್ಟು ನಾನೇನು ಅಂತ ಘನಕಾರ್ಯ ಮಾಡಿಲ್ಲ. ಶೀಲವಂತಿಯರ ಶೀಲವನ್ನು ಕಾಪಾಡುವುದು ನಮ್ಮಂತರ ಧರ್ಮ ಮತ್ತು ಕರ್ತವ್ಯ ಅಷ್ಟೇ. ನಿಮ್ಮ ಕರ್ತವ್ಯದ ಹಿಂದೆ ಇಷ್ಟೊಂದು ಸ್ವಾರ್ಥ ಅಡಗಿದೆ ಅಂತ ನನಗಂತೂ ಗೊತ್ತಿರಲಿಲ್ಲ. ಆದರೂ ಕೂಡ ನಿಮ್ಮ ಈ ಒಳ್ಳೆಯ ಮನೋಭಾವನೆ ಕಂಡು ನಾನಂತೂ ತುಂಬ ಹೆಮ್ಮೆ ಪಡ್ತೀನಿ. ನೀವಾದರೂ ನನ್ನ ಹೃದಯದ ಮನೋಭಾವವನ್ನು ಅರ್ಥ ಮಾಡಿಕೊಂಡಿದ್ದೀರಲ್ಲ, ಅಷ್ಟೇ ಸಾಕು. ನಡೆಯಿರಿ, ನಿಮ್ಮನ್ನು ನಿಮ್ಮ ಮನೆ ಹತ್ರ ಬಿಟ್ಟು ಹೋಗುತ್ತೇನೆ. ಆಗ್ಲಿ, ನಡೆಯಿರಿ, ಹೋಗೋಣ. ಮನೆಗೆ ಬಿಟ್ಟು ಹೋಗೋ ಮುಂಚೆ ಒಂದು ಹಾಡನ್ನಾದರೂ ಹಾಡಿ. ಹೌದೇನು? ಹೃದಯ ಮೀಟಿದಾಗ ಶ್ರುತಿಯೂ ಕೂಡಿದಾಗ ನೀನೇ ನನ್ನ ಭಾವ, ನಾನೇ ನಿನ್ನ ಭಾವ.
ಹೃದಯ ಮೀಟಿದಾಗ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ ನಾನೇ ನಿನ್ನ ಭಾವ ಅನುರಾಗ ಬಂದಾಗ ಹಾಡಾಗಿ ನಲಿವಾಗ ಗೆಳತಿ ಬಾಳಲ್ಲಿ ಹೆಸರಾಗ ಆನಂದ. ಪ್ರಿಯೆ, ನಿನ್ನ ಮುದ್ದಾದ ತುಟಿಯಿಂದ ಒಂದು ಮುತ್ತನ್ನು ಚುಂಬಿಸಿ ನನ್ನನ್ನು ಖುಷಿಪಡಿಸುವೆಯ. ಐ ಲವ್ ಯು. ಜೇನಂತರ ಸಜೀವನ I love you, I love you. ಜೇನಂತರ ಸಜೀವನ ಹೃದಯ ಮೀಟಿದಾಗ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ ನಾನೇ ನಿನ್ನ ಭಾವ. ಮಧುವಿನ ಸಾಗರ ಕವ್ಯದ ಕುವರ ಕನಸಿನ ಕಲ್ಪನೆ ಮನಸ್ಸಿನ ಭಾವನೆ ಎಲ್ಲವೂ ಪ್ರೇಮ ಆರಾಧನೆ ಗೆಳತಿ ಬಾಳಲ್ಲಿ ಹೊಸರಾಗ ಸವಿತಾ ಐ ಲವ್ ಯು ಚಿನ್ನ ಐ ಲವ್ ಜೇನಂತರ ಸಜೀವನ ಹೃದಯ ಮೀಟಿದಾಗ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ